ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರು, ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಜ್ಯೋತ. ಈ ದಿನ ಬುಡ ಅಂದ್ರೆ ಬೆಳಗಾವಿಯ ಡೆವಲಪ್ಮೆಂಟ್ ಆಫೀಸ್ ಅಲ್ಲ, ಅದು ನಾವು ಕರಿತೀವಿ ವಿಶೇಷವಾಗಿ ಪ್ರಾಧಿಕಾರ. ಅಲ್ಲೇ ಏನಪ್ಪ ಅಂದ್ರೆ ಅದರಿಂದ ಮತ್ತು ಅದ್ರ ಜೊತೆಗೆ ಬೆಳಗಾವಿ ನಮ್ಮ ಅಭಯ್ ಶಾಸಕ ಅಭಯ್ ಪಾಟೀಲ್ ಶಾಸಕ, ಇವರಿಂದಾಗೆ ನಮ್ಮ ಏನಪ್ಪ ಅಂತಂದ್ರೆ ಒಂದಿಷ್ಟು ಭೂಮಿ ಹಗರಣ ಆಗ್ಯದ ಅನ್ನುವಂಥ ಆರೋಪಗಳಿದ್ದಾವೆ. ವಿಶೇಷವಾಗಿ ಏನಪ್ಪ ಅಂದ್ರೆ ಈ ಖಾದರವಾಡಿ ಗ್ರಾಮದ ರೈತರು ಅವ್ರಿಗೆ ಬೆಂಬಲವಾಗಿ ಶ್ರೀರಾಮ್ ಸೇನಾ ಹಿಂದೂಸ್ತಾನ್ ಸಂಘಟನೆ ಪ್ರತಿಭಟನೆ ಮಾಡಿದ್ದಾರೆ ನಗರದ ನಮ್ಮ ಎಸ್ ಪಿ ಅವ್ರ ಮುಂದಲ್ಲಿಯೇ. ವಿಶೇಷವಾಗಿ ಖಾದರವಾಡಿ ಜನ ಈ ಪೊಲೀಸ್ ಆಯುಕ್ತರ ಮುಂದೋಗಿ ಪ್ರತಿಭಟನೆ ಮಾಡಿದ್ದಾರೆ, ನಮ್ಮ ಭೂಮಿ ನಮಗೆ ಕೊಡಿಸ್ರಿ. ಅದು ಒಂದಲ್ಲ ಎರಡಲ್ಲ 155 ಎಕರೆ ಜಮೀನು, 1.5 ಎಕರ್ಸ್ ಅಷ್ಟು ಭೂಮಿಯನ್ನು ಈಗಾಗಲೇ ಇವರು ನಮ್ಮ ಅಭಯ್ ಪಾಟೀಲರು ಅವ್ರ ಸಹೋದರರು ಕುಳ್ಕೊಂಡು ಬೆದರಿಸಿಯೋ ಮತ್ತೇನೋ ಮಾಡಿಯೋ ನಮ್ಮ ತೊಗೊಂಡಿದ್ದಾರೆ ಕಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಈ ಆರೋಪ ಎಷ್ಟು ಸತ್ಯ ಸುಳ್ಳ ಇನ್ನು ಇದನ್ನು ಅಲ್ಲಗಳಿದ್ದಾರೆ ಅಭಯ್ ಪಾಟೀಲರು ಅವರ ಸಂಘಟಕರು ಮತ್ತು ಈ ದೇಶದಲ್ಲಿ ನಿಮಗೆ ಗೊತ್ತಿರ್ಬೋದು, ಅದರಲ್ಲೂ ನಮ್ಮ ರಾಜ್ಯದಲ್ಲೇ ಅದರಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲೇ ಅದರಲ್ಲೂ ತಾಲೂಕುಗಳಲ್ಲೇ ಇವತ್ತು ವಿಶೇಷವಾಗಿ ಜನಸಂಖ್ಯೆ ಹೆಚ್ಚಾದಾಗ ಊರುಗಳು ಬೆಳೀತಾ ಇದ್ದಾವೆ. ಊರ ಬದಿಯ ಹಳ್ಳಿಗಳಾಗಿರ್ಬೋದು ಅಥವಾ ಹಳ್ಳಿಯಲ್ಲಿ ಬರುತ್ತಿರುವಂಥ ಈ ಭೂಮಿಗಳಾಗಿರ್ಬೋದು, ನಿಧಾನಕ್ಕೆ ಈ ಒಂದು ನಗರಗಳು ಏನು ಮಾಡ್ತಾವಪ್ಪ ಅಂದ್ರೆ ಆಪೋಷಣೆ ಮಾಡ್ತಾವೆ, ತೊಗೊಂಡ್ಬಿಡ್ತಾವೆ ತಾವು ತೆಕ್ಕಾಗ. ಹಂಗೆ ಬುಡ ಇದ್ದಿದ್ದು ಬೆಳಗಾವಿ ಸುತ್ತಮುತ್ತ ಬೆಳಗಾವಿ ಬೆಳಗ್ಗೆ ಹತ್ತದ ಡೇ ಟು ಡೇ ಅಲ್ಲೇ ಬೆಳಗ್ಗೆ ಹೆಚ್ಚಂಗೆ ಅಗ್ರಿಕಲ್ಚರ್ ಲ್ಯಾಂಡ್ ಅಂದರೆ ಒಕ್ಕಲ್ತನದ ಭೂಮಿಗಳು ಅವು ಏನೇ ಆಗ್ಬೋದು ನಾನ್ ಅಗ್ರಿಕಲ್ಚರ್ ಮಾಡೋದು ಅದಕ್ಕೊಂದು ದೊಡ್ಡ ಒಂದು ಹಿಂಡ ತಯಾರಾಗಿ ಬಿಡ್ತಿದ್ದಾರೆ ಅದಕ್ಕೆ. ಮತ್ತು ಪ್ರತಿಯೊಂದು ಜಿಲ್ಲೆಗೆ ಪ್ರತಿಯೊಂದು ತಾಲೂಕು ಇದ್ದಾರೆ ನರೇ ಇವರು. ಹೇಗಪ್ಪ ಅಂತಂದ್ರೆ ಊರು ಬೆಳೆದಂಗೆ ಆ ಭೂಮಿ ಬೆಲೆ ಹೆಚ್ಚಾಗ್ತದೆ, ಆದರೆ ಅಗ್ರಿಕಲ್ಚರ್ ಭೂಮಿ ಏನಾಗ್ತದಪ್ಪ ಅಂದ್ರೆ ತ ಕಡಿಮೆ ಆಗ್ತಾ ಹೋಗ್ತದೆ ಅನ್ನೋದೇನು ಸರಳ ಸತ್ಯಕ್ಕೆ ಕಾಣೋದು. ಪ್ರತಿಯೊಂದು ವಿಶೇಷವಾಗಿ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲೇ ಊರುಗಳು ಬೆಳೆದಂಗೆ ಅಲ್ಲಿ ಶಾಸಕರು ವಿಶೇಷವಾಗಿ ಅವ್ರ ಅವ್ರ ನಿಧನಲ್ಲೇ ಅವರ ಒಂದು ಏನಪ್ಪ ಅಂದ್ರೆ ಹಕ್ಕುಗಳ ನಡುಕ ಅದು ದಾಟಿ ಹೋಗ್ತಿರ್ತದೆ. ಏನೇ ಆಗ್ಬೇಕಾದ್ರೆ ಪ್ರತಿಯೊಂದು ಒಂದು ಗ್ರಾಮ ಪಂಚಾಯತಿ ಇತ್ತಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಇಲ್ಲಾಂದ್ರೆ ನಗರಸಭೆ ಮುನ್ಸಿಪಾಲ್ಟಿ ಅದೇ ರೀತಿ ಕಾರ್ಪೊರೇಷನ್ ಈಗ ಒಂದು ಬುಡ ಅಂತ ಮಾಡಿಬಿಟ್ಟಿದ್ರು ಜಿಲ್ಲಾ ಮಟ್ಟದಾಗ. ಅವ್ರದ್ದೇನಪ್ಪ ಅಂದ್ರೆ ಒಂದು ಡೆವಲಪ್ಮೆಂಟ್ ಆಗ್ತಿರ್ತದೆ ಪ್ರಾಧಿಕಾರ ಇದ್ದು ಸುತ್ತಮುತ್ತ ಇದ್ದಂತಹ ಹಳ್ಳಿಗಳ ಏನು ಬರ್ತಾವ ಅದರಲ್ಲಿ ಜಮೀನನ್ನು ಇವರು ಏ ಇಲ್ಲ ನಾವು ಡೆವಲಪ್ ಮಾಡಿದ್ದೀವಿ ಅಂತ ಹೇಳ್ಕೊಂಡು ಅದಕ್ಕೊಂದು ಇನ್ನೂ ರೇಟ್ ಕಟ್ಟೆ ಅಲ್ಲಿಯ ರೈತರನ್ನು ಒಕ್ಕಲೆಪ್ಪಿಸೋದು ಆ ಭೂಮಿಯನ್ನು ತಾವು ಖರೀದಿ ಮಾಡ್ಕೊಳ್ಳೋದು ಬುಡ ಖರೀದಿ ಮಾಡ್ಕೊಳ್ಳೋದು ಅವುಗಳು ಏನೇ ಮಾಡಿಕೊಂಡು ಮಾರೋದು. ಇದನ್ನು ದೊಡ್ಡದು ಏನಪ್ಪ ಅಂದ್ರೆ ಗ್ಯಾಂಗ್ಸ್ ಆಗಿಬಿಟ್ಟದು ಭೂ ಮಾಫಿಯಾ ನಾವು ಕರಿಬೋದು ಇದಕ್ಕೆ. ಯಾಕಂದರೆ 1 ಲಕ್ಷ 2 ಲಕ್ಷ ಕಿಮ್ಮತ್ತಿನ ಭೂಮಿಗಳಿಗೆ ಕೋಟಿಗಳಲ್ಲಿ ವ್ಯವಹಾರಗಳು ಆಗುವಂಥವಾಗಿ ಹೋಗ್ಬಿಡ್ತಾವೆ. ಕೋಟಿಗಳಲ್ಲಿದ್ದು 10 ಕೋಟಿ 20 ಕೋಟಿಗಳಲ್ಲಿ ಆಗ್ತಾಯಿದ್ವಿ. ಬೆಂಗಳೂರು ಸುತ್ತಮುತ್ತ ನೋಡ್ತಾ ಇದ್ವಿ, ಇಲ್ಲಿ ಸುಮ್ಮನೆ ನೋಡ್ತಾ ಇದ್ವಿ, ಬೆಳಗಾವಿ ಸುತ್ತಮುತ್ತ ನೋಡ್ತಾ ಇದ್ವಿ, ಇಲ್ಲಿ ಗೋಕಾಕ ಅಥವಾ ಇನ್ನೂ ಯಾವ ತಾಲೂಕು ಮಟ್ಟದಲ್ಲಿ ನೋಡ್ತಾ ಇದ್ವಿ. ಇಲ್ಲೆಲ್ಲ ಅಲ್ಲಿ ಶಾಸಕರು ಅಲ್ಲಿ ಈ ರಾಜಕಾರಣಿಗಳು ಅವರ ಕೈಗಳ ದಲ್ಲಾಳಿಗಳು ಇವರೆಲ್ಲರೂ ಒಂದು ವ್ಯವಸ್ಥಿತವಾಗಿ ಒಂದು ಜಾಲ ಹಾಕೊಂಡು ಈ ಒಂದು ಪಟ್ಟಣಗಳ ಬದಿಯ ರೈತರ ಭೂಮಿಗಳನ್ನು ಮನಸ್ಸು ಇಚ್ಛೆ ರೇಟ್ ಏರಿಸೋದು ಮಾಡೋದು ಎಲ್ಲ ನಡೀತಾನೆ ಇರ್ತದೆ. ಇದು ದೊಡ್ಡ ಮಾಫಿಯಾ ಅದ ರೀ ದೇಶದೊಳಗೆ. ಇದು ಎಷ್ಟು ಮಟ್ಟಿಗೆ ದೇಶ ಉದ್ಧಾರ ಮಾಡ್ತದೆ ಅಭಿವೃದ್ಧಿ ಮಾಡ್ತದೆ ಅದು ಮತ್ತೆ ಬೇರೆ, ಆದರೆ ಇದರಿಂದ ದುಡ್ಡು ಹೊಡೆಯೋದಕ್ಕೆ ಒಂದು ಗ್ಯಾಂಗ್ ರೆಡಿ ಆಗಿಬಿಟ್ಟಿರ್ತದೆ. ಅಲ್ಲಿಯೊಬ್ಬ ರಾಜಕಾರಣಿ ಇರ್ತಾನೆ ಅಥವಾ ಒಬ್ಬ ಶಾಸಕ ಇರ್ತಾನೆ, ಆ ಶಾಸಕನ ಸುತ್ತಮುತ್ತ ಅವ್ರು ಭಂಟರಿರ್ತಾರೆ. ಈ ಭಂಟರಲ್ಲಿಗಳು ರೈತರನ್ನು ಮನವೊಲಿಸೋ ಮತ್ತೇನೋ ಮಾಡೋ ಎವೂ ಡೆವಲಪ್ ಆಗ್ತದೆ ರೈಟು ಬರ್ತದೆ ಅಂತೇಳಿ ಏನೋ ಆರಂಭದಲ್ಲಿ ಕಡಿಮೆ ರೇಟಿಗೆ ಕೊಂಡುಕೊಂಡ ನಂತರದಲ್ಲೇ ಅವುಗಳು ಹೆಚ್ಚಿನ ರೇಟಿಗೆ ಮಾರ್ಕೊಳ್ಳುವಂಥದ್ದು ನಾವು ನೋಡ್ತಾ ಬಂದಿದ್ದೀವಿ. ಅಂಥ ಆರೋಪನ ಇಲ್ಲೇ ನಮ್ಮ ಈ ಖಾದರವಾಡಿ ಏನು ಭೂಮಿ ಕಳ್ಕೊಂಡಿದ್ದಾರೆ 155 ಎಕರೆ ಜಮೀನನ್ನೇ ಅವರು ಆರೋಪ ಮಾಡ್ತಾ ಇದ್ದಾರೆ ಅಭಯ್ ಪಾಟೀಲರ ಮೇಲೆ. ಅಭಯ್ ಪಾಟೀಲರ ಇತಿಹಾಸದ ಬಗ್ಗೆ ಸೂಕ್ಷ್ಮ ಅಭ್ಯಾಸ ಮಾಡಿದಾಗ ಸ್ವಲ್ಪ ಇಂಥ ಒಂದು ಕೆಲಸಗಳು ಭಾಳ ಆಗ್ತಾ ಬರ್ತಾ ಇರ್ತಾವೆ. ಒಂದಿಷ್ಟು ಏನೋ ಅವ್ರ ಸುತ್ತಮುತ್ತ ಗುಂಡಾಯಿತ ಬೆಳೆಸ್ಕೊಂಡು ಮತ್ತೇನೋ ಮಾಡೋ ಅದು ಹಿಂದುತ್ವದ ಹೆಸರಲ್ಲಿ ಏನೇನು ಮಾಡ್ತಿರ್ತಾರೆ ಅಂತ ಕೇಳ್ತೇವೆ ಇಲ್ಲಿವರೆಗೆ. ಆದರೆ ಯಾವುದೇ ವಿಷಯದ ಬಗ್ಗೆ ಮಾತಾಡೋಕ್ಕಿಂತ ಪೂರ್ವದ್ರೆ ಅದಕ್ಕೆ ಎವಿಡೆನ್ಸ್ ಅಥವಾ ಒಂದು ಸಾಕ್ಷಿ ಸಿಕ್ಕಾಗ ಅದ್ರ ಬಗ್ಗೆ ಮಾತಾಡೋದು ಭಾಳ ಯೋಗ್ಯ ಅಂತ ನಮ್ಮ ಸಾಮಾನ್ಯ ಜ್ಞಾನ. ಆ ದಿಸೆಯಲ್ಲಿ ಇವತ್ತು ಜನ 155 ಎಕರೆಗಳ ಮಾಲೀಕರು ಅಥವಾ ಅವರ ಮೊದಲು ಮಾಡ್ಕೊಂಡು ಬಂದಂಥ ಪರಂಪರೆಯಿಂದ ಮೋಸ್ಟ್ಲಿ ಅವರು ಉಳ್ಕೋದು ಬಂದಿರ್ತಾರೆ. ಕೆಲವೊಮ್ಮೆ ಅವ್ರ ಹೆಸರಲ್ಲೇ ಆಗಿರೋದಿಲ್ಲ ಭೂಮಿ, ಅದಕ್ಕೆ ಅರಣ್ಯದ್ದು ಮತ್ತು ಅದು ಏನೇನೋ ಕಾರಣಕ್ಕೆ ಉಳ್ಕೊಂಡು ಬಂದಿರ್ತಾವೆಲ್ಲ ಆ ಭೂಮಿ ಮಾಡ್ಕೊಂಡು ಬಂದಿರ್ತಾರೆ. ಅಂಥವ್ರನ್ನ
ಅವ್ರಿಗೆಲ್ಲ ಏನೋ ಬೆದರಿಸಿ ಮತ್ತೇನೋ ಮಾಡೆ ಎಲ್ಲ ಈ ಭೂಮಿ ಇನ್ನು ಏನಪ್ಪ ಅಂದ್ರೆ ನಾವು ತೋಳ್ತೀವಿ ನಿಮ್ಗೆ 1 ಲಕ್ಷ ಬೆಲೆ ಬರೋದಿಲ್ಲ 13 ಲಕ್ಷ 10 ಲಕ್ಷ ಅಂತೇಳಿ ಏನೇನು ರೇಟ್ ಫಿಕ್ಸ್ ಮಾಡ್ತಿರ್ತವೆ. ಅದು ದೊಡ್ಡ ಗ್ಯಾಂಗ್ ಇರ್ತಿದ್ರೆ ಅದು ನಾವು ಅದನ್ನು ನೋಡಿದ್ರೆ ನಮಗೆ ಗಾಬ್ ಆಗ್ತವೆ. ಅವ್ರು ಮಾತಾಡೋದು ನೋಡಿದ್ರೆ ಎಷ್ಟು ಜ್ಞಾನಿಗಳಪ್ಪ ಇವರು ಅನ್ನೋ ಮಾತಾಡ್ತಿರ್ತಾರೆ. ಅಷ್ಟು ಬ್ಯೂಟಿಫುಲ್ಲಾಗಿ ಮಾತಾಡ್ತಾರೆ, ಮನಸ್ಸನ್ನು ಬಳಸ್ತಿರ್ತಾರೆ. ರೈತರಂತೆ ಒಂದು ಸಿಕ್ಕಲ್ಲ ಮುಗ್ಧರು ಹೌದು, ಬುದ್ಧಿವಂತರು ಹೌದು. ಮತ್ತು ಆ ಬುದ್ಧಿವಂತರು ನಡೆಕ್ಕೆ ಹೋದ್ಮೇಲೆ ರೈತರಿಗೂ ಜಾಗೃತಿ ಆಗ್ತಿರ್ತಾರೆ. ಹಾಗೆ ಇಲ್ಲಿ ಕೆಲವೊಂದಿಷ್ಟು ರೈತರು ಏನಾಗಿದ್ರಪ್ಪ ಅಂತಂದ್ರೆ 13 ಲಕ್ಷಕ್ಕೂ 12 ಲಕ್ಷಕ್ಕೂ 10 ಲಕ್ಷಕ್ಕೂ ಬಂದಂಗೆ ಆಗ ಯಾರು ನಡೆಕ್ಕೆ ಒಂದು ಏಜೆಂಟ್ಗಳು ಅವ್ರದ್ದು ಪಾಲಿರ್ತದೆ. ಒಂದು 10 ಲಕ್ಷ ರೂಪಾಯಿ ಕಿಮ್ಮತ್ತಾಯ್ತು ಅಂದ್ರೆ ಒಂದು